ನ್ಯೂಸ್ 18 ಗೆ ನಟಿ ರಶ್ಮಿತಾ ಚಂಗಪ್ಪ ಹೇಳಿಕೆಯನ್ನ ನೀಡಿದ್ದಾರೆ. ಕಿರುತೆರೆ ನಟಿ ಈಕೆ ಕೂಡ ರಶ್ಮಿತಾ ಚಂಗಪ್ಪ ನ್ಯೂಸ್ 18 ಜೊತೆ ಮಾತನಾಡುವಂತ ಸಂದರ್ಭದಲ್ಲಿ ISD ವಿಚಾರಣೆಗೆ ಹಾಜರಾಗಿ ಬಂದಿದ್ದೇನೆ, ನನಗೂ ಡ್ರಗ್ಸ್ ಕೇಸ್ಗೂ ಯಾವುದೇ ರೀತಿಯಾದಂತಹ ಸಂಬಂಧ ಇಲ್ಲ ಅಂತ ಸ್ಪಷ್ಟಪಡಿಸಿದ್ದಾರೆ. ವಿಚಾರಣೆಗೆ ಕರೆದಂತ ತಕ್ಷಣ ಅಪರಾಧಿ ಅಲ್ಲ, ಏನ್ ಕೇಳಿದ್ರು ಎಲ್ಲದಕ್ಕೂ ಉತ್ತರಿಸಿದ್ದೇನೆ ಅಂತ ಅವರು ಮಾತನಾಡಿದ್ರು ನ್ಯೂಸ್ 18 ಜೊತೆ ಫೋನ್. ಲಾಸ್ಟ್ ವೀಕ್ ಅಂಡ್ ಡಿಸ್ಕ್ಲೋಸ್ ಮಾಡ್ಬೇಡಿ ಅಂತಾನೆ ಹೇಳಿದ್ರು ಅವರು, ಬಟ್ ಇವಾಗ ಎಲ್ಲರಿಗೂ ಗೊತ್ತಾಗಿರೋದ್ರಿಂದ ಹೇಳ್ತಾ ಇದ್ದೀನಿ. ಅಂಡ್ ಇಟ್ ಇಸ್ ಜಸ್ಟ್ ಅ ವಿಚಾರಣೆ, ಅಂದ್ರೆ ನಮ್ಗೆ ಏನಾದ್ರೂ ಮಾಹಿತಿಗಳು ಗೊತ್ತಿದ್ಯಾ ಅಂತ ಕೇಳ್ತಾ ಇದಾರೆ ಅಷ್ಟೇ. ಗೊತ್ತಿದ್ರೆ ಅದನ್ನ ನಮ್ಮ ಹತ್ರ ಶೇರ್ ಮಾಡಿ ಅನ್ನೋದನ್ನ ಕೇಳಿದ್ರು. ಅಂಡ್ ನಮ್ಮ ಬೇಸಿಕ್ ಡೀಟೇಲ್ಸ್ ತಗೊಂಡಿದ್ದಾರೆ. ಬೇಸಿಕ್ ಡೀಟೇಲ್ಸ್ ತಗೊಂಡ್ಮೇಲೆ ಈ ತರ ಏನಾದ್ರೂ ನೋಡಿದೀರಾ ನಿಮ್ ಸುತ್ತಮುತ್ತ ಏನಾದ್ರೂ, ಯಾಕಂದ್ರೆ ನೀವು ಆಲ್ರೆಡಿ 2-3 ಸೀರಿಯಲ್ ಗಳಲ್ಲಿ ವರ್ಕ್ ಮಾಡಿದೀರಾ, ಈ ತರ ಏನಾದ್ರೂ ಪಾರ್ಟಿಗಳಲ್ಲಿ ಹೋದಾಗ ಅಲ್ಲ ನೋಡಿದಿರಾ ಅಲ್ಲ ಹೋಗಿದೀರಾ ಅಂತ. ಸೊ ಅವ್ರು ಕೇಳಿರೋ ಕ್ವಶನ್ ಗಳಿಗೆ ನಂದು ಅಷ್ಟೊಂದು ಆನ್ಸರ್ ಗಳನ್ನ ಕೊಟ್ಬಿಟ್ಟು ಬನ್ನಿ. ಅಂದ್ರೆ ಇವಾಗ ನಿಮ್ಮ ಹತ್ರ ಪರ್ಟಿಕ್ಯುಲರ್ ಆಗಿ ಈ ಸೀರಿಯಲ್ ಫೀಲ್ಡ್ ಸಂಬಂಧಪಟ್ಟಂತೆ ಕೇಳಿರೋದಾ ಅಥವಾ ಸಿನಿಮಾ ಫೀಲ್ಡ್ ಅವರು ನೀವು ನೋಡಿದೀರಾ ಏನು ಅಂತ ಆ ತರ ಕೇಳಿರೋದಾ? ಆ ತರ ಏನು ಅವರೇ ನೋ ಮಾಡಿದೀರಾ ಇವರೇ ಮಾಡಿದಾರಾ ಅಂತ ನನ್ನ ಹತ್ರ ಏನು ಕೇಳಿಲ್ಲ. ನೀವು ಎಲ್ಲಾದ್ರೂ ಈ ತರ ನಿಮ್ ಕಣ್ಣಲ್ಲಿ ಅವರನ್ನ ನೋಡಿದಿರಾ ಅಂದ್ರೆ ಇಫೆಟಲ್ ನೋಡಿದ್ರೆ ನಮ್ಮ ಹತ್ರ ಶೇರ್ ಮಾಡ್ಕೊಳ್ಳಿ, ಬಿಕಾಸ್ ಒಂದಷ್ಟು ಜನಕ್ಕೆ ಸೇವ್ ಮಾಡಕ್ಕೆ ನಮ್ಗೆ ಹೆಲ್ಪ್ ಆಗತ್ತೆ, ಇದನ್ನ ಮುಕ್ತಗೊಳಿಸಕ್ಕೆ ನಮ್ಗೆ ಹೆಲ್ಪ್ ಆಗತ್ತೆ, ನೋಡಿದ್ರೆ ಹೇಳಿ ಅಂತ ಅಷ್ಟೇ ಅವರು ವಿಚಾರಣೆ ಮಾಡಿದ್ರು. ನಿಮ್ಮನ್ನ ಸುಮಾರು ಎಷ್ಟು ಗಂಟೆನ ಅಥವಾ ಎಷ್ಟು ನಿಮಿಷ ಕ್ವೆಶ್ಚನ್ ಕೇಳಿದ್ದಾರೆ ವಿಚಾರಣೆ? ಲೈಕ್ ಅರೌಂಡ್ 1 hour ಅನ್ಕೋಬಹುದು. ಲೈಕ್ ಅಂದ್ರೆ ಅವ್ರು ಬೇಸಿಕ್ ಪರ್ಟಿಕ್ಯುಲರ್ ಆಗಿ ಎಲ್ಲ ಬೇಸಿಕ್ ಡೀಟೇಲ್ಸ್ ತಗೊಳ್ತಾರೆ. ಎಲ್ಲಿ ಕೆಲಸ ಮಾಡಿದೀರಾ, ಯಾವ ಪ್ರೊಡ್ಯೂಸರ್ ಗೆಲ್ಲ ವರ್ಕ್ ಮಾಡಿದೀರಾ, ಆಮೇಲೆ ಯಾವ ಸೀರಿಯಲ್ ವರ್ಕ್ ಮಾಡಿದೀರಾ ಅಂತ ತರ ಸೋ ಮೆನಿ ನೇಮ್ಸ್ ಬರ್ಬೋದೇನೋ ಗೊತ್ತಿಲ್ಲ, ಒಬ್ಬೊಬ್ಬರನ್ನಾಗೆ ಕರ್ದು ಕೇಳ್ತಾ ಇದಾರೆ. ಸೊ ಅದೇ ಕಾರಣಕ್ಕೆ ನನ್ಗೆ ಆಕ್ಚುಲಿ ನಾನು ನಿನ್ನೆ ಟಿವಿ ನೋಡ್ತಾ ಇದ್ದಾಗ ಇದೆಲ್ಲ ನೋಡ್ತಾ ಇದೆ, ಎಲ್ಲಾ ಟಿವಿಗಳಲ್ಲೂ ನೋಡ್ತಾ ಇದೆ. ಸೊ ನನ್ಗೆ ಒಂದು ವಿಷಯ ತುಂಬಾ ಬೇಜಾರಾಗ್ತಾ ಇರೋದು ಏನಂತಂದ್ರೆ, ವಿಚಾರಣೆಗೆ ಕರೆದ ತಕ್ಷಣ ನಾವು ಮಾಡ್ತಾ ಇದೀವಿ ಅಂತ ಅಲ್ಲ, ಮಾಡಿದೀವಿ ಅಂತ ಅಲ್ಲ. ಸೊ ಆ ತರ ಇರ್ಬೇಕಾದ್ರೆ ನಾನು ಹೆಸರು ಹೇಳಕ್ ಇಷ್ಟಪಡಲ್ಲ, ಬಟ್ ಯಾಕಂದ್ರೆ ನಮ್ಗೂ ಫ್ಯಾಮಿಲಿ ಇರ್ತಾರೆ, ನಮ್ದು ಒಂದಷ್ಟು ರೆಸ್ಪಾನ್ಸಿಬಿಲಿಟಿ ಇರುತ್ತೆ ಆಸ್ ಅ ಸಿಟಿಸನ್ ಆಗಿ, ಆಸ್ ಅ ಫ್ಯಾಮಿಲಿ ಪರ್ಸನ್ ಆಗಿ ಒಂದಷ್ಟು ರೆಸ್ಪಾನ್ಸಿಬಿಲಿಟೀಸ್ ಇರುತ್ತೆ. ಸೊ ಒಂದು ದೊಡ್ಡ ದೊಡ್ಡ ವರ್ಡ್ ಗಳನ್ನ ಯೂಸ್, ಆಕ್ಚುಲಿ ನಿನ್ನೆ ನಾನು ಒಂದು ಟಿವಿಯಲ್ಲಿ ನೋಡಿದಾಗ ದಂಧೆ ಮಾಫಿಯಾ ಅಂತ ಎಲ್ಲ ವರ್ಡ್ ಗಳನ್ನ ಹಾಕೋತಾ ಇದ್ರು. ಈಗ ನೀವು ಕ್ಲಾರಿಫೈ ಮಾಡ್ತಾ ಇದೀರಲ್ಲ, ಅದನ್ನು ನಾವು ತೋರಿಸ್ತೀವಿ. ಆತರ ಅಲ್ಲ, ಈಗ ಡ್ರಗ್ಸ್ ಜಾಲ ಅನ್ನೋದು ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಿದೆ. ಈಗ ನೀವ್ ಹೇಳಿದ್ದು ಕರೆಕ್ಟ್ ಆಗಿದೆ, ನಿಮ್ಗೊಂದ್ ಫ್ಯಾಮಿಲಿ ಇರುತ್ತೆ, ನಿಮ್ಗೊಂದ್ ಫೀಲಿಂಗ್ಸ್ ಅಂತ ಇರುತ್ತೆ, ಮತ್ತೆ ವಿಚಾರಣೆ ಕರೆಸ್ ತಕ್ಷಣ ನಾವೇನು ಅಪರಾಧಿಗಳು ಅಂತಲ್ಲ. ನಿಮ್ಮ ಹತ್ರ ಇನ್ಫಾರ್ಮೇಶನ್ ಏನಿದೆ ಅದನ್ನ ಅವ್ರು ಕೇಳಿದ್ದಾರೆ, ನೀವು ಕೇಳಿದಾರೆ ಅಷ್ಟೇ. ಇನ್ಫಾರ್ಮೇಶನ್ ಏನಾದ್ರು ಇದೆಯಾ, ಇದ್ರೆ ನಮ್ಮ ಹತ್ರ ಶೇರ್ ಮಾಡಿ ಅಂತ ಕೇಳಿದ್ದೆ ಹೊರತು ಅವರಲ್ಲಿ ನೀವು ಅಪರಾಧಿ ಅಂತ ಕರೆಸಿದ್ದಲ್ಲ. ಅವ್ರಿಗೆ ಮೋಸ್ಟ್ಲಿ ಅವ್ರಿಗೆ ಏನಾದ್ರು, ಯಾಕಂದ್ರೆ ಟಾಪ್ ಸೀರಿಯಲ್ ಅಲ್ಲಿ ನಾನು ವರ್ಕ್ ಮಾಡಿದೀನಿ, ನಿಂಗ ಅಷ್ಟು ನಾನು ಕರಿಬಹುದು ಗೊತ್ತಿಲ್ಲ. ಇವತ್ತು ಸುಮಾರು ಜನ ಎಲ್ಲ ವಿಚಾರಣೆಗೆ ಹಾಜರಾಗ್ತಿದ್ದಾರೆ ಅಂತ. ಈಗ ನಿಮ್ ಹೆಸರನ್ನ ಯಾರಾದ್ರೂ ಪರ್ಟಿಕ್ಯುಲರ್ ಆಗಿ ಹೇಳಿ ಕರೆಸಿದ್ದ ಅಥವಾ ಜನರಲ್ ಆಗಿ ನಿಮ್ಮನ್ನ ಕರೆಸಿದ್ದು ಅನ್ಸುತ್ತೆ? ಜನರಲ್ ಆಗಿ ಕರೆಸಿರೋ, ಇವಾಗ ಏನಿಲ್ಲಿ ಸ್ಟಾರ್ ನಟಕ ನಟಿ ಅನ್ನೋ ಹೆಸರುಗಳನ್ನ ಕರಿತಾ ಇದ್ದಾರೆ, ಅವ್ರು ಜನರಲ್ ಆಗಿ ಕರಿತಾ ಇರೋದು. ಯಾಕಂದ್ರೆ ಒಂದು ಇವಾಗ ಸ್ವಲ್ಪ ಫೇಮ್ ಅಲ್ಲಿರೋ ಹೆಸರುಗಳನ್ನ ಆಕ್ಚುಲಿ ಕರಿತಾ ಇರೋದು ಅವ್ರು. ಅಂಡ್ ಮೋರ್ ಓವರ್ ನಾನಂತೂ ನೆಗೆಟಿವ್ ಕ್ಯಾರೆಕ್ಟರ್ ಮಾಡಿರೋದ್ರಿಂದ ಇವಾಗ ಸ್ವಲ್ಪ ಹಂಗೆ ಫೇಮಸ್ ಆಗಿರೋದ್ರಿಂದ ಮೋಸ ಅದ್ರ ಇದರಿಂದ ಕರೆದಿರ್ಬೋದು, ಗೊತ್ತಿಲ್ಲ ಅದು ನಮ್ಗೆ. ಸೊ ನನ್ಗ ಅದೊಂದೇ ನೆನ್ನೆ ತುಂಬಾ ಮನ್ಸಿಗೆ ಬೇಜಾರಾಗಿರೋ ಒಂದು ವಿಷಯ ಅಂತಂದೊಂದೇ. ಇನ್ನೊಂದು ಕ್ವೆಶ್ಚನ್ ರಶ್ಮಿತಾ, ಇವಾಗ ನಿಮ್ ಹತ್ರ ಯಾವ್ದಾರು ಹೆಸರು ಕೇಳಿದ್ರ ಇಂಥವ್ರು ನೀವು ನೋಡಿದೀರಾ ಅಥವಾ ಇಂಥವ್ರ ಬಗ್ಗೆ ನಿಮ್ಗೆ ಗೊತ್ತಾ ಅಂತ ಪರ್ಟಿಕ್ಯುಲರ್ ಆಗಿ ಹೆಸರು? ಪರ್ಟಿಕ್ಯುಲರ್ ಹೆಸರುಗಳನ್ನ ಯಾವ್ದನ್ನು ಅವರು ಡಿಸ್ಕ್ಲೋಸ್ ಮಾಡಿಲ್ಲ. ನಿಮ್ಗೆ ಏನಾದ್ರು ಕಣ್ಣಾರೆ ನೋಡಿದೀರಾ ಅಲ್ಲ ಏನು ಆಯ್ತಾ ಅಂತ ಅಷ್ಟೇ ಕೇಳಿದ್ರು. ಆಕ್ಚುಲಿ ಲಾಸ್ಟ್ ವೀಕ್ ಅಂಡ್ ಡಿಸ್ಕ್ಲೋಸ್ ಮಾಡ್ಬೇಡಿ ಅಂತಾನೆ ಹೇಳಿದ್ರು ಅವರು, ಬಟ್ ಇವಾಗ ಎಲ್ಲರಿಗೂ ಗೊತ್ತಾಗಿರೋದು. ಅಯ್ಯಪ್ಪ ಕೂಡ ನ್ಯೂಸ್ 18 ಜೊತೆ ಮಾತಾಡಿದ್ರು, ನನ್ನನ್ನು ISD ವಿಚಾರಣೆ ಮಾಡಿದ್ದು ನಿಜ, ಕೆಲ ಪ್ರಶ್ನೆಗಳನ್ನ ಕೇಳಿದ್ರು ಉತ್ತರಿಸಿದ್ದೇನೆ ಅಂತ ನ್ಯೂಸ್ 18 ಅವರು ಪ್ರತಿಕ್ರಿಯೆಯನ್ನ ಕೊಟ್ಟರು. ಸೆಲೆಬ್ರಿಟಿಗಳ ಜೊತೆ ಪರಿಚಯ ಇದೆ, ಹಿಂದೆ ಹಲವು ಪಾರ್ಟಿಗಳಿಗೆ ಹೋಗಿದ್ದೆ. ನ್ಯೂಸ್ 18ಗೆ ಕ್ರಿಕೆಟಿಗ ಅಯ್ಯಪ್ಪ ಹೇಳಿಕೆಯನ್ನ ನೀಡಿದ್ರು. ಮದುವೆ ಬಳಿಕ ಪಾರ್ಟಿಗಳಿಗೆ ಹೋಗಿಲ್ಲ, ನನಗೆ ಏನು ಗೊತ್ತೂ ಇಲ್ಲ, ನನ್ಗೇನೇನ್ ಗೊತ್ತೋ ಅದೆಲ್ಲವನ್ನೂ ಕೂಡ ಹೇಳಿದ್ದೇನೆ ಅಂತ ಮಾತನಾಡಿದ್ರು. ಜನರಲ್ ಆಗಿ ಕರೆದಿದ್ದಾರೆ, ವಾಟ್ ಎವರ್ ದೇ ಆಸ್ಕ್ ನಾನು ಕ್ವೆಶನ್ಗೆಲ್ಲ ಆನ್ಸರ್ ಮಾಡಿದ್ದೆ.
ಅಂದ್ರೆ ನಿಮ್ ಹೆಸರು ಯಾರು ಹೇಳಿದ್ರು, ಯಾತಕ್ಕೋಸ್ಕರ ಕರೆಸಿದ್ರು, ಅದನ್ನ ಹೇಳ್ಬೋದಾ? ಅದು ಗೊತ್ತಿಲ್ಲ ಮೇಡಮ್. ಓಕೆ, ಅಂದ್ರೆ ನೀವು ಕೇಳಿಲ್ವಾ ವಿಚಾರಣೆಗೆ ಹೋದಂತ ಟೈಮ್ ಅಲ್ಲಿ? ಇಲ್ಲ, ಅವ್ರು ಏನೇನ್ ಕ್ವೆಶನ್ ಕೇಳೋ, ಜನರಲ್ ಕೇಳಿದ್ರು, ವಾಟ್ ಯು ಡೂ, ನಿಮ್ ಪ್ರೊಫೆಷನ್, ಸೊ ಅದೆಲ್ಲ ಹೇಳಿದ್ರು. ಓಕೆ, ಫೈನ್. ಅಂದ್ರೆ ಈ ಡ್ರಗ್ಸ್ ಕೇಸ್ ವಿಚಾರವಾಗಿ ವಿಚಾರಣೆ ಆಯ್ತಾ? ಇಲ್ಲ ಮೇಡಮ್, ಇದು ನನ್ನ ಸಂಬಂಧ ಇಲ್ಲ. ಅಂದ್ರೆ ಅಧಿಕಾರಿಗಳು ಕ್ವೆಶ್ಚನ್ಸ್ ಕೇಳಿಲ್ವಾ ನಿಮ್ಗೆ ಆ ಬಗ್ಗೆ? ಜನರಲ್ ಕ್ವೆಶನ್ಸ್ ಕೇಳಿದಾಗ ಲಾಸ್ಟ್ ಅಲ್ಲಿ ಒಂದು ಹೇಳಿ ಕೇಳಿದ್ರು. ಓಕೆ, ಮತ್ತೇನಾದ್ರೂ ವಿಚಾರಣೆಗೆ ಬನ್ನಿ ಅಂತ ಏನಾದ್ರೂ ಹೇಳಿದಾರ? ಕರ್ದಾಗ ಬರ್ಬೇಕು, ಕರ್ದಾಗ ಹೋಗ್ಲೇಬೇಕು, ನಮ್ ಕರ್ತವ್ಯ. ಫೈನ್, ಅದು ಹೌದು, ಬಟ್ ಏನಾದ್ರೂ ಬರ್ಬೇಕಾಗತ್ತೆ ಅಂತ ಏನಾದ್ರೂ ಹೇಳಿದ್ರ? ಜನರಲ್ ಆಗಿ ಏನ್ ಮೀನ್ಸ್ ಕೇಳಿಲ್ಲ, ನಾರ್ಮಲ್ ಕೇಳಿದ್ರು. ಅಂದ್ರೆ ಸುಮಾರು ಎಷ್ಟು ನಿಮಿಷನೋ ಎಷ್ಟು ಗಂಟೆ ವಿಚಾರಣೆ ಆಯ್ತು ನಿಮ್ದು ಹೋದಂತ ಟೈಮ್? ಆಲ್ಮೋಸ್ಟ್ 1 hour. 1 hour. ಫೈನ್. ಅಂದ್ರೆ ಎಷ್ಟು ಜನ ತನಿಖಾ ಅಧಿಕಾರಿಗಳು ಇದ್ರು ಆ ಟೈಮ್ ನಲ್ಲಿ? ಅವ್ರ ಆಫೀಸರ್ಸ್ ಯಾರ್ಯಾರು ಅವ್ರು ಕೇಳಿದ್ರು, ಸೊ ನಮ್ಗೆ ಅದು ಅಷ್ಟು ಐಡಿಯಾ ಇಲ್ವಲ್ಲ ಮೇಡಮ್. ಕರೆಕ್ಟ್. ಫೈನ್. ಅಂದ್ರೆ ನೋಟಿಸ್ ಯಾವಾಗ ಇಶ್ಯೂ ಆಗಿತ್ತು ನಿಮ್ಗೆ? ಅಂದ್ರೆ ಈಗೆಲ್ಲ ವಾಟ್ಸ್ಆಪ್ ಅಲ್ಲಿ ಕಳಿಸ್ತಾ ಇದಾರಲ್ಲ, ಹಂಗೆ ನಿಮ್ಗೂನು ಬಂತ? ಇಲ್ಲ, ಅದೇ 2 days ಬ್ಯಾಕ್ ಕಳಿಸಿದ್ರು. ಸೊ ರಿಸೀವ್ಡ್ ಅಂಡ್ ಐ ಬೈ, ನಾಳೆ ಹೋಗ್ಬೇಕು ಅಂತ, ಸೊ ನಾಳೆ ಹೊರಟೆ. ಓಕೆ, 1 hour ಅಲ್ಲಿ ಕಳಿಸಿದ್ರು. ಅಂದ್ರೆ ಮನೇಲೆಲ್ಲ ಸ್ವಲ್ಪ ಏನಾದ್ರೂ ಆತಂಕ ಆದ್ರ? ಇದೇನಿದು ಕಳಿಸ್ತಾ ಇದಾರೆ ನಿಮ್ಮ ಮನೆಯಲ್ಲಿ? ಜನರಲ್ ಎನ್ಕ್ವೈರಿ ಕೇಳಿದ್ರಲ್ಲ. ಫೈನ್. ಅಂದ್ರೆ ಈಗ ಮೊಬೈಲ್ ಎಲ್ಲ ಕೆಲವು ಕಡೆ ತಗೊಳ್ತಾ ಇದಾರೆ, ಸೀಸ್ ಮಾಡ್ತಾ ಇದಾರೆ, ನಿಮ್ ಮೊಬೈಲ್ ಈಗ ನಿಮ್ ಹತ್ರನೇ ಇದೆಯಾ ಅಥವಾ ಅಧಿಕಾರಿಗಳು ತಗೊಂಡಿದಾರ? ಇಲ್ಲ, ನನ್ನ ಹತ್ರ, ನಾನು ಒಂದೇ ನಂಬರ್ ಯೂಸ್ ಮಾಡೋದು. ಓಕೆ, ಆಲ್ಮೋಸ್ಟ್ 23 ಇಯರ್ಸ್. ಫೈನ್. ಅಂದ್ರೆ ಈಗ ಮೊಬೈಲ್ ಆ ಟೈಮ್ ನಲ್ಲಿ ಇಸ್ಕೊಂಡು ಏನಾದ್ರು ಚೆಕ್ ಮಾಡಿದ್ರ, ಅಂದ್ರೆ ವಿಚಾರಣೆ ಮಾಡುವಂತ ಟೈಮ್ ಅಲ್ಲಿ? ಇಲ್ಲ, ಆ ತರ ಏನು ಮಾಡಿಲ್ಲ. ಫೈನ್. ಅಂದ್ರೆ ಇವಾಗ ಯಾರೆಲ್ಲ ಅರೆಸ್ಟ್ ಆಗಿದ್ದಾರೆ ಮತ್ತೆ ಕಸ್ಟಡಿಲಿ ಇದ್ದಾರೆ, ಅವ್ರ ಜೊತೆ ಏನಾದ್ರು ಕಾಂಟ್ಯಾಕ್ಟ್ ಇದ್ದಿದ್ದ ಆ ವಿಚಾರ ಎಲ್ಲ ಪ್ರಸ್ತಾಪ ಆಯ್ತಾ ಕ್ವೆಶ್ಚನ್ಸ್ ಕೇಳಿದ್ರ? ಇಲ್ಲ ಮೇಡಮ್, ನಮ್ಗೆ ಅದು ಗೊತ್ತಿಲ್ವಲ್ಲ, ಸಂಬಂಧ ಇಲ್ಲ. ಅಂದ್ರೆ ಈಗ ರಾಗಿಣಿ ಸಂಜನ್ ಅವರೆಲ್ಲ ನಿಮ್ಗೆ ಪರಿಚಯ ಇದ್ರಲ್ವಾ, ಯಾಕಂದ್ರೆ ಅವರೆಲ್ಲ ಬರ್ತಾ ಇದ್ರು ಕ್ರಿಕೆಟ್ ಟೂರ್ನಮೆಂಟ್ ಟೈಮ್? ಅವ್ರಿಗೆ ನಾರ್ಮಲಿ ಪಾರ್ಟೀಸ್ ಹೋಗ್ತಾ ಇದೆ, ಬಂಪಿನ ಹಾಗೆ ಆಗ್ತದೆ. ಅಂದ್ರೆ ಈ ಪಾರ್ಟಿಗಳ ವಿಚಾರವಾಗಿ ಕೇಳಿದ್ರ, ಅಂದ್ರೆ ನೀವ್ ಎಲ್ಲೆಲ್ಲ ಅಟೆಂಡ್ ಆಗಿದ್ರಿ, ಯಾರೆಲ್ಲ ಸೆಲೆಬ್ರಿಟೀಸ್ ಅಲ್ಲಿಗೆ ಬರ್ತಾ ಇದ್ರು? ಅವ್ರಿಗೆ ಹೇಳಿದೆ ಲಾಕ್ಡೌನ್, ನಾನು ಮದುವೆ ಮುಂಚೆ ಹೋಗ್ತಾ ಇದ್ದೆ, ಮದುವೆ ಆದ್ಮೇಲೆ ಸ್ಟಾಪ್ಡ್.